हाय हेलो फ्रेंड्स नमस्ते वेलकम बैक टू विन्यास अडुगे मने चैनल नानिवत्तु ओंदु रेसिपी शेयर माड्ता इदीनि अदु मोन्ने नानु निमगे हागलकायि रेसिपी शेयर माडिद्दे नेनपिदेयल्ल हागलकायि सुक्क अंत अदे तरने बट इदु पल्य अंत हेळबहुदु एक्चुअली अदु स्वल्प अदक्के नानु ईरुळ्ळि टोमेटो एल्ल हाकिद्दे इदक्के नानु ईरुळ्ळि टोमेटो एनु हाकल्ल ಇದು ಅಳಸಂದೆ ಕೋಡು ನಿಮ್ಗೆ ಗೊತ್ತಿರಬಹುದು ನಮ್ಮ ಮಂಗಳೂರು ಕಡೆಯಲ್ಲಿ ಇಷ್ಟು ದೊಡ್ಡ ಕೋಡುಗಳು ಬರ್ತವೆ ಅಂದ್ರೆ ಅಳಸಂದೆ ಒಳಗಡೆ ಅಳಸಂದೆ ಬೀಜ ಇರುತ್ತೆ ಆಮೇಲೆ ಹೊರಗಡೆ ಕೋಡ್ ಇರುತ್ತೆ ಈ ಬೀನ್ಸ್ ತರ ಇರುತ್ತೆ ಬೀನ್ಸ್ ಎಲ್ಲ ಚಿಕ್ಕ ಚಿಕ್ಕದು ಇದು ಸ್ವಲ್ಪ ಉದ್ದುದ್ದ ಇರುತ್ತೆ ನಾವು ಮೊನ್ನೆ ಹೊರಗಡೆ ಹೋದಾಗ ಅಲ್ಲಿ ನೋಡಿದ್ವಿ ತಗೊಂಬಂದ್ವಿ ಇದಕ್ಕೆ ಅಳಸಂದೆ ಕೋಡು ಅಂತಾರೆ ಆಮೇಲೆ ಅಳಸಂದೆ ಕಾಳು ನಿಮ್ಗೆ ಗೊತ್ತಿರಬಹುದು ಇದೇ ಅಳಸಂದೆ ಕಾಳನ್ನ ಇದನ್ನ ಡ್ರೈ ಮಾಡಿ ನಾವು ನಾರ್ಮಲಿ ಇದಕ್ಕೆ ಸ್ಪ್ರೌಟ್ಸ್ ತರ ಯೂಸ್ ಮಾಡ್ತೀವಿ ಅದಕ್ಕೆ ಮೊಳಕೆ ಬರ್ಸ್ಬಿಟ್ಟು ಅದರ ಸಾಂಬಾರ್ ಮಾಡ್ತೀವಿ ಸೊ ಅಳಸಂದೆ ಕೋಡನ್ನ ನಾನು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ ಆಮೇಲೆ ನಾನೇನ್ ಮಾಡಿದೆ ಇದನ್ನ ಮೊದಲೇನೆ ಬೇಯಿಸ್ಕೊಂಡೆ ಯಾಕಂದ್ರೆ ಅಳಸಂದೆ ಕೋಡು ಬೇಯೋದು ತುಂಬಾ ಹೊತ್ತಾಗುತ್ತೆ ಅದಕ್ಕೆ ಕುಕ್ಕರಲ್ಲಿ ಯಾಕಂದ್ರೆ ಇದೇನು ಕುಕ್ಕರಲ್ಲಿ ಬೇಯಿಸಿದ್ರೆ ನಿಮಗೆ ತುಂಬಾ ಮೆತ್ತಗಾಗೋದಿಲ್ಲ ಮೀಡಿಯಂ ಆಗಿರುತ್ತೆ ಅದಕ್ಕೋಸ್ಕರ ಕುಕ್ಕರಲ್ಲಿ ನಾನು ಬೆಳಿಗ್ಗೆನೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ ನಿನ್ನೆ ಸೊ ಅದನ್ನ ಚಿಕ್ಕದಾಗಿ ಹೆಚ್ಕೊಳ್ಳಿ ತುಂಬಾ ದೊಡ್ಡದಾಗಿ ಬೇಡ ಚಿಕ್ಕದಾಗಿ ಹೆಚ್ಕೊಳ್ಳಿ ಬೀನ್ಸ್ ತರಾನೆ ಆಮೇಲೆ ಅದನ್ನ ಕುಕ್ಕರಲ್ಲಿ ಒಂದು ಮೂರು ವಿಶಿಲ್ ತರಿಸ್ಬಿಟ್ಟು ಬೇಯಿಸ್ಕೊಳ್ಳಿ ಆಮೇಲೆ ಇದಕ್ಕೆ ಮಸಾಲೆಗೆ ಸೇಮ್ ನಾನು ಮೊನ್ನೆ ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಕಾಯಿ ತುರಿ ಸ್ವಲ್ಪ ಒಂದು ಕಪ್ ಕಾಯಿ ತುರಿ ಇದು ನಾನು ಒಂದು ಎರಡು ಮೆಣಸು ಬ್ಯಾಡಗಿ ಮೆಣಸು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ ಈ ಸತಿ ಮೊನ್ನೆ ಕಡಿಮೆ ಇತ್ತು ಯಾಕಂದ್ರೆ ಮೊನ್ನೆ ನಾನು ಪಲ್ಯನೂ ಸ್ವಲ್ಪ ಕಡಿಮೆನೆ ಅಲ್ವಾ ಮಾಡಿರೋದು ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸೊ ಕ್ವಾಂಟಿಟಿ ಜಾಸ್ತಿ ಇದ್ದ ತಕ್ಷಣ ನೀವು ಇದಕ್ಕೆ ಬೇಕಾಗೋ ಸಾಮಾನುಗಳು ಸ್ವಲ್ಪ ಜಾಸ್ತಿಯಾಗಿ ಹಾಕಿ ಇದಕ್ಕೆ ಇನ್ನೊಂದು ಎರಡು ಜಾಸ್ತಿನೇ ಆರು ಏಳು ಏಳರಿಂದ ಎಂಟು ತಗೊಂಡಿದ್ದೀನಿ ಇದು ಬ್ಯಾಡಗಿ ಮೆಣಸು ನಿಮ್ಮ ಹತ್ರ ಯಾವ ಮೆಣಸು ಇರುತ್ತೆ ಅದನ್ನೇ ಯೂಸ್ ಮಾಡಿ ಆಮೇಲೆ ನಾನು ಟೊಮೆಟೊ ಹಾಕ್ತಾ ಇಲ್ವಲ್ಲ ಅದಕ್ಕೋಸ್ಕರ ಹುಣಸೆ ಹಣ್ಣು ಯೂಸ್ ಮಾಡ್ತಾ ಇದ್ದೀನಿ ಇದು ಡ್ರೈ ಮಸಾಲ ಇದನ್ನ ನೀರು ಹಾಕ್ಬಿಟ್ಟು ಮಸಾಲ ಮಾಡ್ಕೋಬೇಡಿ ಡ್ರೈ ಮಸಾಲಾನೇ ಮಾಡಿ ಆಮೇಲೆ ಮಸಾಲೆಗೆ ಏನೇನು ಬೇಕು ಅಂತ ಸಾಸಿವೆ ಆಮೇಲೆ ಒಂದೆರಡು ಉದ್ದಿನ ಬೇಳೆ ಆಮೇಲೆ ಹಿಂಗು ಅಷ್ಟೇನೆ ಬೇರೆ ಏನು ಹಾಕಬೇಡಿ ಕೊತ್ತಂಬರಿ ಬೀಜ ಎಲ್ಲ ಅಂದ್ರೆ ಕೊತ್ತಂಬರಿ ಬೀಜ ಅಂತ ನಮ್ಮ ಕಡೆ ಹೇಳ್ತೀವಿ ಧನಿಯಾ ಬೀಜ ಅಲ್ವಾ ಬ್ಯಾಂಗ್ಳೂರ್ ಕಡೆ ಎಲ್ಲ ಧನಿಯಾ ಬೀಜ ಅಂತಾರೆ ಧನಿಯಾ ಅದು ಆಕ್ಚುಲಿ ಹಿಂದಿ ಇದು ವರ್ಡ್ ಅದು ಸೊ ಅದಕ್ಕೆ ಧನಿಯಾ ಬೀಜ ಅಂತಾರೆ ಕೊತ್ತಂಬರಿ ಬೀಜ ಅಂತ ನಮ್ಮ ಕಡೆ ಮ್ಯಾಂಗ್ಳೂರ್ ಕಡೆಯಲ್ಲೆಲ್ಲ ಹೇಳ್ತಾರೆ ಆಮೇಲೆ ಒಗ್ಗರಣೆಗೆ ಕಡಲೆಬೇಳೆ ಉದ್ದಿನ ಬೇಳೆ ಆಮೇಲೆ ಸ್ವಲ್ಪ ಸಾಸಿವೆ ಆಮೇಲೆ ಸ್ವಲ್ಪ ಅರಿಶಿಣದ ಪುಡಿ ಇವನ್ನೆಲ್ಲ ಹಾಕಿದ್ರಾಯ್ತು ಅರಿಶಿಣದ ಪುಡಿ ಎಲ್ಲ ನೀವು ರೆಸಿಪೀಸ್ಗೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಾವು ಸಾಂಬಾರ್ ಯಾವ್ದು ಸ್ಪೈಸಿ ಐಟಮ್ ಮಾಡ್ತೀವಿ ಅದಕ್ಕೆಲ್ಲ ಆಲ್ಮೋಸ್ಟ್ ಅರಿಶಿಣದ ಪುಡಿ ಹಾಕ್ಲೇಬೇಕು ಆಮೇಲೆ ಹಾಕಿದ್ರೆ ಒಳ್ಳೇದು ಕೂಡ ಸೊ ಅರಿಶಿಣದ ಪುಡಿಯಿಂದ ಇಮ್ಯುನಿಟಿ ಕೂಡ ಡೆವಲಪ್ ಆಗುತ್ತೆ ಅಂತ ಹೇಳ್ತಾರೆ ಇದು ನೋಟ್ ಮಾಡ್ಕೊಂಡ್ರಲ್ಲ ಕಾಯಿತುರಿ ಸ್ವಲ್ಪ ಬೇಕೇ ಬೇಕು ಒಂದ್ ಕಪ್ ಆದ್ರೂ ಬೇಕು ಕಾಯಿತುರಿ ಆಮೇಲೆ ಸ್ವಲ್ಪ ನೀರ್ ಹಾಕೋಬೇಕು ಅಷ್ಟೇನೆ ನೋಡ್ಕೊಂಡು ಡ್ರೈ ಆಗಿರ್ಬೇಕು ಮಸಾಲೆ ಆತರ ಹಾಕೊಳ್ಳಿ ಯಾಕಂದ್ರೆ ನಾನು ಇವಾಗ ಒಗ್ಗರಣೆ ಹಾಕಿದ ನಂತರ ಸ್ವಲ್ಪ ನೀರ್ ಬೆರೆಸ್ತೀನಿ ಅದಕ್ಕೆ ಆಮೇಲೆ ಡ್ರೈ ಆಗಿರೋ ತರ ಮಾಡ್ಕೋಬೇಕು ನಾನು ಹಾಗಲಕಾಯಿದು ಮೊನ್ನೆ ಮಾಡಿದ್ನಲ್ಲ ಅದನ್ನ ಫ್ರಿಡ್ಜ್ ಅಲ್ಲಿ ಎರಡು ದಿನ ಇಟ್ಬಿಟ್ಟು ಯಾಕಂದ್ರೆ ನಮ್ಮನೆಯವರು ರಾತ್ರಿ ತಿನ್ನುವಾಗ ಮರ್ತೆ ಹೋಗಿದ್ದಾರೆ ತಿನ್ನಕ್ಕೆ ಆಮೇಲೆ ಅವರು ಫ್ರಿಡ್ಜ್ ಅಲ್ಲಿ ಇಡು ಅಂದ್ರು ನಾನು ಅದನ್ನ ಇಟ್ಬಿಟ್ಟು ಓವನ್ ಅಲ್ಲಿ ಇದು ಬಿಸಿ ಮಾಡಿಬಿಟ್ಟು ಕೊಟ್ಟಿದ್ದೀನಿ ಇವತ್ತು ಕೂಡ ಸ್ವಲ್ಪ ಇದೆ ಸೊ ಅಷ್ಟು ಚೆನ್ನಾಗಿರುತ್ತೆ ಡ್ರೈ ಆಗಿರುತ್ತೆ ಹಾಳಾಗೋದಿಲ್ಲ ನೀವು ಪದೇ ಪದೇ ಬಿಸಿ ಮಾಡ್ಬೇಕು ಅಂತಿಲ್ಲ ಇದ್ರಲ್ಲಿ ಫ್ರಿಡ್ಜ್ ಅಲ್ಲಿ ಇಟ್ರೆ ಸೊ ಆ ಟೈಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಂಡ್ರಾಯ್ತು ಸೊ ಇವಾಗ ನೋಡೋಣ ಹೆಂಗ್ ಮಾಡೋದಂತ ನಾನು ಫಸ್ಟ್ ಮಿಕ್ಸಿಗೆ ಹಾಕೋತೀನಿ ಇದನ್ನ ಈ ಐಟಮ್ಸ್ ಅನ್ನೆಲ್ಲ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ಓಕೆ ಸೊ ನಾನು ಇವಾಗ ಇದನ್ನ ಮಿಕ್ಸಿಗೆ ಹಾಕೊಂಡಿದೀನಿ ಆಮೇಲೆ ಡ್ರೈ ಮಸಾಲ ಮಾಡ್ಕೊಂಡಿದೀನಿ ಓಕೆ ನೀರು ಹಾಕ್ಬೇಡಿ ಸ್ವಲ್ಪ ಬೇಕಾದ್ರೆ ನೀರು ಹಾಕೊಳ್ಳಿ ಯಾಕಂದ್ರೆ ಮಿಕ್ಸಿ ಒಂದೇ ಸತಿ ಕಾಯೆಲ್ಲ ಇದ್ಬಿಟ್ರೆ ಗ್ರೈಂಡ್ ಆಗಲ್ಲ ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಳ್ಳಿ ನನ್ ಹುಣಸೆ ಹಣ್ಣು ಆಮೇಲೆ ಕಾಯಿ ತುರಿ ಆಮೇಲೆ ಸಾಸಿವೆ ಸ್ವಲ್ಪ ಹಿಂಗು ಆಮೇಲೆ ಮೆಣಸಿನ್ಕಾಯಿ ಓಕೆ ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ರೆ ಪಲ್ಯ ಅದಕ್ಕೆ ಜಾಸ್ತಿ ಹಾಕೊಳ್ಳಿ ಇಲ್ಲ ಅಂದ್ರೆ ಹಿಂಗೇನೆ ಕಡಿಮೆ ಹಾಕೊಳ್ಳಿ ಓಕೆ ಆಮೇಲೆ ನಾನು ಉಪ್ಪನ್ನ ಈ ಬೇಯಿಸುವಾಗ ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ಬೇರ್ಸ್ಬಿಟ್ಟು ಬೇಯಿಸಿದೀನಿ ಸ್ವಲ್ಪ ಹಾಕಿದೀನಿ ಅಂದ್ರೆ ಸರಿಯಾಗಿ ಹಿಡಿಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿದೀನಿ ನೋಡಿ ಮಸಾಲೆ ಹಿಂಗಿದೆ ಇವಾಗ ಮೊದಲಿಗೆ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡೋಣ ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಸಾಕು ಜಾಸ್ತಿ ಎಣ್ಣೆ ಬೇಡ ಅನ್ನೋರು ಜಾಸ್ತಿ ಕಡಿಮೆ ಎಣ್ಣೆ ಹಾಕೊಳ್ಳಿ
ನಾನು ಕಡಿಮೆನೆ ಹಾಕೋದು ಎಣ್ಣೆ ಜಾಸ್ತಿ ಹಾಕಕ್ಕೆ ಹೋಗಲ್ಲ ಬಟ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ರೆ ಇನ್ನೊಂದು ಚೂರು ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ ಅಂದ್ರೆ ಎಣ್ಣೆ ಇಲ್ಲ ಅಂದ್ರೆ ಟೇಸ್ಟ್ ಬರಲ್ಲ ನಮಗೆ ನನಗೆ ಎಣ್ಣೆ ಬೇಡ ಅಂತ ಮನೆಯಲ್ಲಿ ತೋರಿಕ್ ಬೇಕಲ್ವ ಅದಕ್ಕೋಸ್ಕರ ನಾನು ಸ್ವಲ್ಪನೇ ತಿನ್ನೋದು ಎಣ್ಣೆ ಜಾಸ್ತಿ ಹಾಕಿರೋ ಐಟಂ ಅಲ್ಲಿ ಸ್ವಲ್ಪನೇ ತಿನ್ನೋದು ಆಮೇಲೆ ನಾನು ಈ ಟೈಪ್ದು ಮೆಣಸಿನಕಾಯಿ ಬರುತ್ತಲ್ವಾ ಅದನ್ನ ಅಂತ ಯಾವಾಗಲೂ ತಂದಿಟ್ಕೊಳ್ತೀನಿ ಇದನ್ನ ಒಂದು ಹಾಕಣ ಸಾಸಿವೆ ಹಾಕ್ತೀನಿ ಸಾಸಿವೆ ಪಟಪಟ ಅನ್ನಂತರ ಉದ್ದಿನ ಬೇಳೆ ಹಾಕಣ ಕಡಲೆ ಬೇಳೆ ಉದ್ದಿನ ಬೇಳೆ ಹಾಕಿದ್ರೆ ಆಯ್ತು ಕಡಲೆ ಬೇಳೆ ಸ್ವಲ್ಪ ಒಂದು ಟೀಸ್ಪೂನ್ ಹಾಕಿ ಇದು ನಾನು ಚಿಕ್ಕ ಸ್ಪೂನ್ ಅಂತ ಹೇಳಿದ್ನಲ್ಲ ಇದರಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಆಮೇಲೆ ಉದ್ದಿನ ಬೇಳೆ ಆಮೇಲೆ ಒಂಚೂರು ಅರಶಿನದ ಪುಡಿ ನಿಮ್ಗೆ ಏನಾದ್ರೂ ಖಾರ ಅದೂ ಸಾಲಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಬೆರೆಸ್ಕೊಂಡ್ಬಿಡಿ ಲಾಸ್ಟ್ ಅಲ್ಲಿ ಇಲ್ಲಾಂದ್ರೆ ಅದರಲ್ಲೇನೆ ಮಸಾಲೆ ರುಬ್ಬುವಾಗ ಖಾರ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಸೊ ಇವಾಗ ಕಟ್ ಮಾಡಿ ಬೇಯಿಸ್ಕೊಂಡಿರೋಂತ ಅರಶಿನದ ಪೌಡರ್ ಇದಕ್ಕೆ ಬೆರೆಸ್ಕೊಂಡ್ಬಿಡಿ ಸ್ವಲ್ಪ ಉಪ್ಪು ಬೆರೆಸ್ಕೊಳ್ಳೋಣ ಇದನ್ನ ಫಸ್ಟ್ ಮಸಾಲೆನ ಬೆರೆಸ್ಕೊಂಡ್ಬಿಟ್ಟು ಆಮೇಲೆ ಉಪ್ಪನ್ನ ಬೆರೆಸೋಣ ಸ್ವಲ್ಪ ಫ್ಲೇಮ್ ಜೋರಾಗಿ ಮಾಡೋಣ ಅಂದ್ರೆ ಡ್ರೈ ಆಗ್ಬೇಕಲ್ಲ ಇದು ನಿಮ್ಗೆ ಎಷ್ಟು ಮಸಾಲೆ ಹಾಕಿದ್ರು ಕೂಡ ಇದು ಸಾಲೋದಿಲ್ಲ ಕಡಿಮೆನೆ ಆಗುತ್ತೆ ಮಸಾಲೆ ಕಾಯಿ ತುಂಬಾನೇ ಬೇಕಾಗುತ್ತೆ ಆದ್ರೂ ಪರವಾಗಿಲ್ಲ ಸ್ವಲ್ಪ ಹಾಕೊಂಡ್ಬಿಟ್ಟು ಅಂದ್ರೆ ಕೆಲವು ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ಅಂತ ಅನ್ಕೊಂಡ್ರೆ ಸ್ವಲ್ಪನೇ ಹಾಕೋಬಹುದು ಏನು ಪ್ರಾಬ್ಲಮ್ ಇಲ್ಲ ಎಲ್ಲರೂ ಇದಕ್ಕೆ ಬೆಲ್ಲ ಕೂಡ ಒಂಚೂರು ಹಾಕ್ತಾರೆ ನಾವು ಕೂಡ ನಮ್ ಕಡೆ ಸ್ವಲ್ಪ ಬೆಲ್ಲ ಹಾಕ್ತೀವಿ ನೋಡೋಣ ಮಗನ್ಗೆ ಬೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ ಅದಕ್ಕೋಸ್ಕರ ಒಂಚೂರು ಉಪ್ಪು ಹಾಕೊಳ್ಳೋಣ ನೋಡ್ಕೋತೀನಿ ಉಪ್ಪು ಏನಾದ್ರೂ ಜಾಸ್ತಿ ಆಗ್ಬಿಟ್ರೆ ಕಷ್ಟ ಬರೀ ಹಿಂಗೆ ಪಲ್ಯ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಮ್ ಕಡೆ ಇದು ಕೂಡ ಇದೇ ರೀತಿ ಮಸಾಲೆ ಹಾಕ್ಬಿಟ್ಟು ಮಾಡ್ತಾರೆ ಚೆನ್ನಾಗ್ ಟೇಸ್ಟ್ ಬರುತ್ತೆ ಒಳ್ಳೆ ಪರಿಮಳ ಬರುತ್ತೆ ಮಕ್ಳಿಗೂ ಇಷ್ಟ ಆಗುತ್ತೆ ದೊಡ್ಡವರಿಗೂ ಇಷ್ಟ ಆಗುತ್ತೆ ಬಟ್ ಇದು ಮಸಾಲೆ ಸ್ವಲ್ಪ ಜಾಸ್ತಿ ಹಾಕ್ತಾರೆ ನಾನು ಸ್ವಲ್ಪನೇ ಸಾಕು ಕಾಯಿ ತುಂಬಾ ಯಾಕೆ ಅಂತ ಹೇಳ್ಬಿಟ್ಟು ನೋಡಿ ಡ್ರೈ ಆಗ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಿಸಿ ಆಗ್ಲಿಲ್ಲ ಅಂದ್ರೆ ಹಾಳಾಗ್ಬಿಡುತ್ತೆ ಸೊ ರೆಡಿ ಆಗಿದೆ ನಾನು ಒಂದ್ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಉಪ್ಪು ಹಾಕೊಂಡಿದೀನಿ ನಿಮ್ಗೆ ಏನಾದ್ರು ಖಾರ ಉಪ್ಪು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಒಂದೊಂಚೂರು ಹಾಕೊಳ್ಳಿ ಖಾರಕ್ಕೆ ನೀವು ಆಮೇಲೆ ಬೇಕು ಅಂದ್ರೆ ಚಿಲ್ಲಿ ಪೌಡರ್ ಯಾಕಂದ್ರೆ ಇದು ನಮ್ದು ಖಾರ ಮೆಣಸು ಚೆನ್ನಾಗಿ ನುಣ್ಣಗಾಗಿರೋದಿಲ್ಲ ಸೊ ಹಂಗಾಗಿ ಖಾರ ಬರುತ್ತೆ ಆದ್ರೂ ಬೇಕು ಅಂತ ಅನ್ಕೊಂಡ್ರೆ ಏನಾದ್ರೂ ಮೆಣಸಿನಕಾಯಿ ಹಾಕಿದಾಗ ಕಡಿಮೆ ಅಂತ ಅನ್ಕೊಂಡ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋಬಹುದು ಆಮೇಲೆ ನಾನು ಒಂಚೂರು ಬೆಲ್ಲ ಹಾಕಿದೀನಿ ಯಾಕಂದ್ರೆ ನಮ್ ಕಡೆ ಇದಕ್ಕೆಲ್ಲ ಸ್ವಲ್ಪ ಬೆಲ್ಲ ಹಾಕೇ ಮಾಡ್ತಾರೆ ನಿಮ್ಗೆ ಬೇಕಾದ್ರೆ ಬೆಲ್ಲ ಹಾಕೋಬಹುದು ಆಪ್ಷನಲ್ ಇದು
ಸೊ ಬೆಲ್ಲ ಬೇಕು ಅಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಕೆಲವರಿಗೆ ಬೆಲ್ಲ ಇಷ್ಟ ಆಗೋದಿಲ್ಲ. ನಾನು ಚೂರು ಹಾಕಿದ್ದೀನಿ, ಮಗನಿಗೂ ಬೆಲ್ಲ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬಿಸಿಯಾಗಬೇಕು. ಯಾಕಂದ್ರೆ ಇದರಲ್ಲಿ ನೀರಿನ ಅಂಶ ಅಷ್ಟೊಂದು ಇರೋದಿಲ್ಲ, ಅದಕ್ಕೇನೆ ಚೆನ್ನಾಗಿ ಬಿಸಿ ಆಗ್ಬೇಕು, ಇಲ್ಲಾಂದ್ರೆ ಹಾಳಾಗ್ಬಿಡುತ್ತೆ ಬೇಗ. ಅಂದ್ರೆ ಫ್ರಿಡ್ಜಲ್ಲಿ ಇಟ್ಟರೆ ಏನೂ ಆಗಲ್ಲ. ಕರಿಬೇವು ನಾನು ಗಾರ್ನಿಶಿಗೆ ಹಾಕ್ತೀನಿ ಸ್ವಲ್ಪನೆ, ಕರಿಬೇವು ಬೇಕಾದ್ರೂ ಹಾಕೋಬಹುದು. ಸೊ ರೆಡಿ ಆಗಿದೆ ಫ್ರೆಂಡ್ಸ್, ಇದು ಅಲಸಂದೆದು ಅಲಸಂದೆ ಕೋಡಿನ ಪಲ್ಯ. ಓಕೆ, ಮಸಾಲೆ ಹಾಕಿರೋ ಪಲ್ಯ. ಸೊ ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ಇದರಲ್ಲಿ ಈರುಳ್ಳಿ ಮತ್ತೆ ಟೊಮ್ಯಾಟೊ ಬದಲು ನೀವು ಹುಣಸೆ ಹಣ್ಣು ಹಾಕಿದ್ರೆ ಆಯ್ತು. ಸೊ ಚೆನ್ನಾಗಿರುತ್ತೆ, ಮಸಾಲೆ ಹಾಕಿರೋದ್ರಿಂದ, ಡ್ರೈ ಮಸಾಲೆ ಹಾಕಿರೋದ್ರಿಂದ ಒಂಥರ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಂಗೆ ಪಲ್ಯ ತಿನ್ನೋಕೆ, ಈ ಅಲಸಂದೆ ಕೋಡಿನ ಪಲ್ಯ ಹಂಗೆ ತಿನ್ನೋಕೆ ಸ್ವಲ್ಪ ಬೇಜಾರು ಅನ್ಸುತ್ತೆ ಮಕ್ಕಳಿಗೆಲ್ಲ. ಸೊ ಈ ರೀತಿ ಮಸಾಲೆ ಹಾಕಿಬಿಟ್ಟು ಕೊಟ್ರೆ ಟೇಸ್ಟಿ ಆಗಿರುತ್ತೆ. ಮತ್ತೆ ಸಿಂಪಲ್ ರೆಸಿಪಿ ಇದು, ಇಮಿಡಿಯೇಟ್ ಆಗಿ ಮಾಡಬಹುದು ನೀವು. ಸೊ ಟ್ರೈ ಮಾಡಿ ಫ್ರೆಂಡ್ಸ್. ಓಕೆ, ಇದರಲ್ಲೇ ಹಾಗಲಕಾಯಿನೂ ಟ್ರೈ ಮಾಡಿ, ಇದೇ ರೀತಿ ಮಾಡಿದ್ರು ಪರವಾಗಿಲ್ಲ. ಹಾಗಲಕಾಯಿಗೆ ಈರುಳ್ಳಿ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕು, ಇದಕ್ಕೆ ನೀವು ವಿತೌಟ್ ಬೆಲ್ಲನೂ ಮಾಡ್ಕೋಬಹುದು. ಬೆಲ್ಲ ಬೇಕಾದವರು ಸ್ವಲ್ಪ ಬೆಲ್ಲ ಹಾಕೊಳ್ಳಿ. ನಮ್ ಕಡೆ ಎಲ್ಲ ಸ್ವಲ್ಪ ಬೆಲ್ಲ ಸಾಂಬಾರ್ಗಾಗ್ಲಿ ಆಗ್ಲಿ ಕೆಲವೊಂದು ಸಾಂಬಾರ್ಗೆ, ನಮ್ಮನೇಲಿ ಈಗೀಗ ಯಾರಿಗೂ ಇಷ್ಟ ಆಗೋದಿಲ್ಲ ಬೆಲ್ಲ ಹಾಕಿದ್ರೆ. ನಾನು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಸ್ವಲ್ಪ ಸ್ವೀಟ್ ಬರೋ ಥರ ಹಾಕ್ತೀನಿ ಅಷ್ಟೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿನ ನೋಡಿದ್ರಲ್ಲ, ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ಸ್ ಹಾಕಿ. ಓಕೆ, ಸಿ ಯು ದೆನ್ ನೆಕ್ಸ್ಟ್ ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಓಕೆ, ಬಾಯ್, ಟೇಕ್ ಕೇರ್.